ಕವಿತೆಯ ಹೆಸರು ಕ್ಷಣಗಳು. ಕ್ಷಣಗಳು. ತಲೆ ಎತ್ತಿ ನೋಡಿದೆ, ಆಕಾಶದಲ್ಲಿ ದೋಣಿಗಳು ಚಲಿಸುತ್ತಿದ್ದವು. ತಲೆ ಎತ್ತಿ ನೋಡಿದೆ, ಆಕಾಶದಲ್ಲಿ ದೋಣಿಗಳು ಚಲಿಸುತ್ತಿದ್ದವು. ಅರೆ, ಇದೇನಿದು? ಕಡಲು ಮುಗಿಲು ಹತ್ತಿದೆ. ಅರೆ, ಇದೇನಿದು? ಕಡಲು ಮುಗಿಲು ಹತ್ತಿದೆ. ಕನಸೆ? ಕಣ್ಣುಚ್ಚಲು ಪ್ರಯತ್ನ ಪಟ್ಟೆ. ಅರೆ, ನನ್ನ ಕೈಗಳನ್ನು ಕಟ್ಟಲಾಗಿದೆ, ನನ್ನ ಕೈಗಳನ್ನು ಕಟ್ಟಲಾಗಿದೆ, ಕಾಲುಗಳನ್ನು ಒಮ್ಮಿಂದೊಮ್ಮೆಲೆ ನೆನಪಿಗೆ ಬಂತು ದಿನಗಳಾಚೆಗಿನ ಕೋರ್ಟಿನ ತೀರ್ಪು. ನನಗೆ ಕಡಲ ಕಿನಾರೆಯಲ್ಲಿ ತಲೆ ಕೆಳಗಾಗಿಸಿ ಮರಣದಂಡನೆಯನ್ನು ನೀಡಲಾಗಿತ್ತು. ನನಗೆ ಕಡಲ ಕಿನಾರೆಯಲ್ಲಿ ತಲೆ ಕೆಳಗಾಗಿಸಿ ಮರಣದಂಡನೆಯನ್ನು ನೀಡಲಾಗಿತ್ತು. ಕಾಲ ಬದಲಾಗಿದೆ, ಕಾಲ ಬದಲಾಗಿದೆ. ನಿರಪರಾಧಿಗೆ ಮರಣದಂಡನೆ ಆಗುವುದಾದರೆ ಈ ದೋಣಿಗಳು ಕೂಡ ಮುಗಿಲು ಹತ್ತಿರಬಹುದು. ನಿರಪರಾಧಿಗೆ ಮರಣದಂಡನೆ ಆಗುವುದಾದರೆ ಈ ದೋಣಿಗಳು ಕೂಡ ಮುಗಿಲು ಹತ್ತಿರಬಹುದು. ಇಲ್ಲ, ಸುಳ್ಳು ಸಾಕ್ಷಿಗಳು ನ್ಯಾಯಾಧೀಶರನ್ನು ಮೋಸಗೊಳಿಸಿದಂತೆ ಈ ದೋಣಿಗಳು ಕೂಡ ನನ್ನ ಕಣ್ಣಿಗೆ ಮಣ್ಣೆರಚುತ್ತಿರಬಹುದೇ? ಇಲ್ಲ, ಸುಳ್ಳು ಸಾಕ್ಷಿಗಳು ನ್ಯಾಯಾಧೀಶರನ್ನು ಮೋಸಗೊಳಿಸಿದಂತೆ ಈ ದೋಣಿಗಳು ಕೂಡ ನನ್ನ ಕಣ್ಣಿಗೆ ಮಣ್ಣೆರಚುತ್ತಿರಬಹುದೇ? ಕಣ್ಣು ಮುಚ್ಚಿ ಶೂನ್ಯನಾದೆನ. ಇನ್ನು ಈ ಕಡಲು, ಈ ಭೂಮಿ, ಈ ಆಕಾಶ ನನ್ನ ಪಾಲಿಗೆ ಇರುವುದು ಇನ್ನು ಕೆಲ ಕ್ಷಣಗಳಿಗಷ್ಟೇ. ಯಾಕೆ ಯೋಚಿಸಿ ತಲೆ ಕೆಡಿಸಿಕೊಳ್ಳಲಿ? ಕಣ್ಣು ಮುಚ್ಚಿ ಶೂನ್ಯನಾದೆನ. ನಿಲ್ಲಿಸಿ, ಈ ಮರಣದಂಡನೆಯನ್ನು ತಡೆ ಹಿಡಿಯಲಾಗಿದೆ. ಅದೆಲ್ಲಿಂದಲೋ ಗಾಳಿಯಲ್ಲಿ ತೂರಿ ಬಂದ ಶಬ್ದಗಳಿಗೆ ಆಶ್ಚರ್ಯಚಕಿತನಾಗಿ ಕಣ್ತೆರೆದೆನ. ನಿಲ್ಲಿಸಿ, ಈ ಮರಣದಂಡನೆಯನ್ನು ತಡೆ ಹಿಡಿಯಲಾಗಿದೆ. ಅದೆಲ್ಲಿಂದಲೋ ಗಾಳಿಯಲ್ಲಿ ತೂರಿ ಬಂದ ಶಬ್ದಗಳಿಗೆ ಆಶ್ಚರ್ಯಚಕಿತನಾಗಿ ಕಣ್ತೆರೆದೆನ. ನಾನೀಗ ಪ್ರಯತ್ನ ಪಡುತ್ತಿದ್ದೇನೆ ಮುಗಿಲನ್ನು, ಕಡಲನ್ನು ಗುರುತಿಸಲು. ನಾನೀಗ ಪ್ರಯತ್ನ ಪಡುತ್ತಿದ್ದೇನೆ ಮುಗಿಲನ್ನು, ಕಡಲನ್ನು ಗುರುತಿಸಲು. ಧನ್ಯವಾದ.